Hello people, welcome back to my YouTube channel Ktin's World. ವಾಟರ್ಫಾಲ್ಸ್ ನೋಡೋಕ್ಕೆ ಯಾವ ಥರ ಇದೆ ಗೊತ್ತಾ? ನಾನು ನಿಮಗೆ ಅಲ್ಲೇ ಹೋಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಅಲ್ಟಿಮೇಟ್. ಇವತ್ತು ನಾನು ಬಂದಿರೋದು ಶಿವಮೊಗ್ಗದಲ್ಲಿರುವ ಒಂದು ಹಿಡನ್ ವಾಟರ್ ಫಾಲ್ಸ್ಗೆ. ತುಂಬ ಜನರಿಗೆ ಇಲ್ಲಿ ಒಂದು ವಾಟರ್ ಫಾಲ್ಸ್ ಇದೆ ಅಂತ ಕೂಡ ಅವ್ರಿಗೆ ಗೊತ್ತಿಲ್ಲ. ಇದು ರೀಸೆಂಟ್ಲಿ ಜಸ್ಟ್ ಒಂದು 1 ಇಯರ್ ಆರ್ 2 ಇಯರಿಂದ ಈ ವಾಟರ್ ಫಾಲ್ಸ್ ಬಂದು ಫೇಮಸ್ ಆಗಿದೆ. ಫಸ್ಟ್ ಈ ಫಾಲ್ಸ್ ಹೆಸರು ಬಂದು ಗೊಂದಿ ವಾಟರ್ ಫಾಲ್ಸ್ ಅಂತ ಇತ್ತು. ಆದರೆ ಈಗ ಅದನ್ನು ರೀನೇಮ್ ಮಾಡಿಬಿಟ್ಟು ಭದ್ರಾ ವಾಟರ್ ಫಾಲ್ಸ್ ಅಂತ ಇದ್ದಾರೆ. ಈ ವಾಟರ್ ಫಾಲ್ಸ್ ನೋಡೋಕ್ಕೆ ಯಾವ ಥರ ಇದೆ ಗೊತ್ತಾ? ನಾನು ನಿಮಗೆ ಅಲ್ಲೇ ಹೋಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಇದು ಬಂದು ವಾಟರ್ ಫಾಲ್ಸ್ನ ಎಂಟ್ರೆನ್ಸ್. ಬನ್ನಿ ಒಳಗೆ ಹೋಗಿ ನೋಡೋಣ ಯಾವ ಥರ ಇದೆ ಅಂತ. ದೃಶ್ಯ ಯಾವ ಥರ ಇದೆ ಗೊತ್ತಾ? ಓಹೋ, ಅಲ್ಟಿಮೇಟ್. ಇದು ಒಂದು ಸೇಮ್ ರೆಪ್ಲಿಕಾ ಆಫ್ ಮೈಸೂರಲ್ಲಿರುವ ಎಡ್ಮುರಿ ಮತ್ತು ಬಲ್ಮುರಿ ಫಾಲ್ಸ್ ಇದೆಯಲ್ಲ, ಸೇಮ್ ಡಿಟ್ಟು ಆ ಥರನೇ ಇದೆ. ಆದರೆ ಫೋನ್ನ ತೊಗೊಂಡೋಗಕ್ಕಾಗಲಿಲ್ಲ, ಯಾಕೆಂದರೆ ಫೋನ್ ಬಂದು ಇನ್ನೊಬ್ಬನಿಗೆ ಗೊತ್ತಿದೆ ಅಲ್ಲ, ಅದು ವಾಟರ್ ಪ್ರೂಫ್ ಇರಲ್ಲ. ಸೊ ಅದಕ್ಕೆ ತುಂಬ ಆಳ ಹೋಗ್ಬೇಕು. ಎಷ್ಟು ಆಳ ಹೋಗ್ಬೇಕು ಅಂತ ದೂರ ಹೋಗ್ಬೇಕು. ಸೊ ಅದಕ್ಕೆ ನಾನು ರಿಸ್ಕ್ ತೊಗೊಳ್ಳಿಲ್ಲ. ಸೊ ಓಕೆ. Years later.
ಕೂಡ ಕಮ್ಮಿ ಇರುತ್ತೆ, ಆಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ರೀ. ಯಾವುದೋ ಒಂದು ಟೆನ್ಷನ್ ಇರಲ್ಲ, ಮುಳುಗೋಗಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಇದೇ ಕರೆಕ್ಟ್ ಟೈಮ್ ಬರೋಕ್ಕೆ. ಕಿರಣ್ ವಾಟರ್ಫಾಲ್ಸ್ ಎಲ್ಲ ಡೀಟೇಲ್ಸ್ ಬಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹೋಗಿ ನಿಮಗೆಲ್ಲರೂ ಈ ವಿಡಿಯೋ ಇಷ್ಟ ಆಯ್ತಂತ ಈ ಮಿನಿ ವಾಟರ್ಫಾಲ್ಸ್ಗೆ ಬಂದು ವಿಸಿಟ್ ಮಾಡಿ. ನಿಮಗೆ ಹೊಸ ವಿಡಿಯೋಲ್ಲಿ. ಅಂಟಿಲ್ ದೆನ್ ಸ್ಟೇ ಟ್ಯೂನ್ ಆ್ಯಂಡ್ ಡೋಂಟ್ ಫರ್ಗೆಟ್ ಟು like, share and subscribe.